ನ್ಯೂಲಿ ಮ್ಯಾರಿಡ್ ಸೌರವ್ ಗೌಡ ಅವರು ಸಿನಿಮಾದಲ್ಲಿ ವೆಡ್ಡಿಂಗ್ ಗಿಫ್ಟ್ ನ ಬ್ರೈಡ್ ನಮ್ಮ ಸೌರವ್ ಗೌಡ ಅವರು. ಸೊ ತುಂಬಾನೇ ಚೆನ್ನಾಗಿ ಅಭಿನಯಿಸಿದ್ದಾರೆ, ಯಾಕೆಂದ್ರೆ ಟ್ರೈಲರ್ ಅಲ್ಲಿ ಟೀಸರ್ ಅಲ್ಲಿ ನಾವು ನೋಡಿದ್ವಿ. ಸೊ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಸಿನಿಮಾ ತಂಡದ ಜೊತೆಗೆ? ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಆಕ್ಚುಲಿ ಫಿಲ್ಮ್ ಕಂಟೆಂಟ್ ಸ್ಕ್ರೀನ್ ಪ್ಲೇ ಇವಾಗ ಟೆಕ್ನಿಕಲ್ ಆ ಸೈಡ್ ಎಲ್ಲ ನಾವು ಜಾಸ್ತಿ ಒತ್ತು ಕೊಡ್ತಾ ಇದೀವಿ. ಬಟ್ ಈ ಫಿಲ್ಮ್ ಮಾಡುವಾಗ ಇಟ್ ಇಸ್ ಅನ್ ಎಮೋಷನ್ ಅಂತ ಹೇಳ್ಬೋದು, ಅ ಫೀಲಿಂಗ್. ಬಿಕಾಸ್ ಯಾರು ಈ ಕಷ್ಟನ ಅನುಭವಿಸಿರ್ತಾರೋ, ಯಾರು ಈ ಡಿವೋರ್ಸ್ ಪೀರಿಯಡ್ ನ ಅನುಭವಿಸಿರ್ತಾರೋ ಅವ್ರಿಗೆ ತುಂಬಾ ಹತ್ತಿರವಾಗತ್ತೆ. ಅಂಡ್ ವಾಟ್ ಎವರ್ ದೇ ಹ್ಯಾವ್ ಗಾನ್ ಥ್ರೂ ಅದು ಫಿಲ್ಮ್ ನಲ್ಲಿ ಹಂಗೆ ತೋರಿಸಿದ್ದಾರೆ. ನಿಜವಾಗ್ಲೂ ಆಕ್ಟಿಂಗ್ ಮಾಡುವಾಗ ನನಗೆ ಒಂಥರ ಮೆಂಟಲ್ ಪ್ರೆಷರ್ ತರ ಅನಿಸ್ತಾ ಇತ್ತು. ಅಕಸ್ಮಾತ್ ನೀವೇನಾದ್ರು ಅಂದ್ರೆ ಈ ಫಿಲಮ್ ನಲ್ಲಿ ಅಕಸ್ಮಾತ್ ಅಲ್ಲ ಸಾರಿ ಈ ಫಿಲಮ್ ನಲ್ಲಿ ನೀವೇನಾದ್ರು ನನ್ನ ಹೇಟ್ ಮಾಡ್ತಿರೋ ಇಷ್ಟಪಡ್ತಿರೋ ಅದ್ ನಂಗೆ ಗೊತ್ತಿಲ್ಲ. ಅಕಸ್ಮಾತ್ ನನ್ನ ಮನಸ್ಸಿನಲ್ಲಿ ಕೊನೆವರೆಗೂ ಇದ್ರೆ ದಟ್ ಇಸ್ ದಿ ಅಚೀವ್ಮೆಂಟ್ ಹ್ಯಾವ್ ಗಾಟ್ ಅಂತಾನೆ ಅಂತ ಹೇಳ್ಬೋದು. ಬಿಕಾಸ್ ಶೂಟಿಂಗ್ ಮಾಡುವಾಗ ನನಗೆ ಮೆಂಟಲ್ ಪ್ರೆಷರ್ ಅಂದ್ರೆ ನಿಜವಾಗ್ಲೂ ಈ ತರ ಎಲ್ಲ ಆಗತ್ತ, ಈ ತರ ಎಷ್ಟೊಂದು ನನ್ನ ಲೈಫ್ನಲ್ಲೂ ನಡೆದಿದೆ ಇಲ್ಲ ಅಂತಲ್ಲ, ಬಟ್ ನನ್ ಶೂಟಿಂಗ್ ಮಾಡ್ದಾಗ ತುಂಬಾನೇ ಕಷ್ಟ ಆಗ್ತಾ ಇತ್ತು. ಬಿಕಾಸ್ ನಾನ್ ಆತರ ವ್ಯಕ್ತಿ ಅಲ್ದಿರಾಗ ಇನ್ನೊಂದು ಕ್ಯಾರೆಕ್ಟರ್ ನ ಪ್ರೊಜೆಕ್ಟ್ ಮಾಡ್ಬೇಕು ಅಂದಾಗ ನನಗೆ ಈ ಕ್ಯಾರೆಕ್ಟರ್ ನನ್ ಪ್ಲೇ ಮಾಡಿದಾಗ ತುಂಬಾನೇ ಕಷ್ಟ ಆಯ್ತು. ಬಟ್ ಯಾರು ಇದನ್ನ ಅನುಭವಿಸಿರ್ತಾರೋ ಅವ್ರಿಗೆ ನಿಜವಾಗ್ಲೂ ಹತ್ರ ಅಂತಾನೆ ಅನ್ಸ್ಬೋದು. ಬಟ್ ಇಟ್ ಇಸ್ ಅ ವೆರಿ ಡಿಫಿಕಲ್ಟ್ ಕ್ಯಾರೆಕ್ಟರ್ ಅಂತಾನೆ ಹೇಳ್ಬೋದು. ಇಷ್ಟು ದಿನ ನಾನು ಏನೇನ್ ಪ್ರೊಜೆಕ್ಟ್ ಮಾಡಿದ್ನೋ ಅಂದ್ರೆ ಏನೇನ್ ಪ್ಲೇ ಮಾಡಿದ್ನೋ ಅದಕ್ಕೆಲ್ಲ ವಿಭಿನ್ನ ಇದು ಅಂತಾನೆ ಹೇಳ್ಬೋದು. ಅಂಡ್ ಈ ತರ ಒಂದು ಕ್ಯಾರೆಕ್ಟರ್ ನನಗೆ ಕೊಟ್ಟಿದ್ದಕ್ಕೆ, ಆಕಾಂಕ್ಷ ಅನ್ನೋ ಕ್ಯಾರೆಕ್ಟರ್ ನಾನು ಪ್ಲೇ ಮಾಡೋದಕ್ಕೆ ಥ್ಯಾಂಕ್ಸ್ ಟು ವಿಕ್ರಮ್ ಪ್ರಭು ಸರ್. ಬಿಕಾಸ್ ಫಸ್ಟ್ ನಾನು ಯಾವಾಗ್ಲೂ ಡೌಟ್ನಲ್ಲೇ ಇದ್ದೆ, ಕ್ಯಾನ್ ಐ ಪ್ಲೇ ದಿಸ್ ರೋಲ್? ತುಂಬಾ ಅಂದ್ರೆ ಸಾಫ್ಟ್ ಆಗಿರ್ತಾಳೆ, ಹಾರ್ಶ್ ಆಗ್ತಾಳೆ, ಮತ್ತೆ ಅವಳದು ಐಡಿಯಾಸ್ ಏನು ಅಂತ ಗೊತ್ತಿರಲ್ಲ. ಬಟ್ ಹೇಗೆ ಇದೆಲ್ಲ ಹೇಗೆಲ್ಲ ಮಾಡ್ತಾಳೆ, ಹೌ ಕೆನ್ ಶಿ ಗೋ ಅಷ್ಟು ಸ್ಟ್ರಾಂಗ್, ಹೇಗ್ ಆಗ್ತಾಳೆ ಅನ್ನೋದು ಫಿಲಮ್ ತೋರ್ಸತ್ತೆ. ಎಸ್, ಫಿಲ್ಮ್ ರಿಲೀಸ್ ಆಗ್ತದೆ July 8th. ಸೊ ದಯವಿಟ್ಟು ಫಿಲ್ಮ್ನ ನೋಡಿ ಅಂಡ್ ನಿಮ್ಮ ಅಭಿಪ್ರಾಯನ ತಿಳಿಸಿ. ಅಕಸ್ಮಾತ್ ನೀವು ನನ್ ಹೇಟ್ ಮಾಡಿದ್ರೆ ದಟ್ ಇಸ್ ದಿ ಬಿಗ್ಗೆಸ್ಟ್ ಅಚೀವ್ಮೆಂಟ್ ಅಂತಾನೆ ಹೇಳ್ಬೋದು. ಸೊ ಸಾಕಷ್ಟು ಸಿನಿಮಾಗಳಲ್ಲಿ ನಿಮ್ಮನ್ನ ತುಂಬಾ ಲವ್ಲಿ ಆಗಿ ನೋಡಿದ್ವಿ. ಸೊ ಇದ್ರಲ್ಲಿ ಒಂದ್ ಸ್ವಲ್ಪ ಎಲ್ಲ ಅನ್ಸುತ್ತೆ ನಮ್ಗು ನೆಗೆಟಿವ್ ಶೇಡ್ ಇರಬಹುದಾ ಅನ್ನೋ ತರದಲ್ಲಿ. ಸೊ ನೆಗೆಟಿವ್ ಶೇಡ್ ಗಿಂತ ಐ ಥಿಂಕ್ ಇನ್ಸಿಡೆಂಟ್ಸ್ ನೆಗೆಟಿವ್ ಮಾಡುತ್ತೆ ಅನ್ಸುತ್ತೆ. ಸೊ ಇನ್ಸಿಡೆಂಟ್ಸ್ ನಮ್ಗೆ ಇದನ್ನದು ಎಲ್ಲಾ ಟೈಮ್ನಲ್ಲೂ ಪಾಸಿಟಿವ್ ಆಗಿ ಇರೋದಕ್ಕೆ ಆಗಲ್ಲ ಅಲ್ವಾ. ಅಂಡ್ ಆರ್ಟಿಸ್ಟ್ ಅಂದ್ಮೇಲೆ ಎಲ್ಲಾ ತರ ಪ್ಲೇ ಮಾಡ್ಬೇಕು. ಅಂಡ್ ಇದರಲ್ಲಿ ಪಾಸಿಟಿವ್ ಇದೆ, ನೆಗೆಟಿವ್ ಇದೆ, ಬಟ್ ನೆಗೆಟಿವ್ ನಲ್ಲಿ ನಾನು ಏನಾದ್ರು ಗೆದ್ದೆ ಅಂತಂದ್ರೆ ದಟ್ ಇಸ್ ದಿ ಬಿಗ್ಗೆಸ್ಟ್ ಅಚೀವ್ಮೆಂಟ್ ಆಸ್ ಅನ್ ಆರ್ಟಿಸ್ಟ್. ಸೊ ವರ್ಕಿಂಗ್ ಅಲ್ಲಿ ನೀವು ಎಕ್ಸ್ಪೀರಿಯನ್ಸ್ ಅಲ್ಲಿ ತುಂಬಾನೇ ಖುಷಿಯಾಗಿ ವರ್ಕ್ ಮಾಡಿದಿರಾ? ಯಾ, ಆಫ್ ಕೋರ್ಸ್. ಬಿಕಾಸ್ ನಾನು ಈ ಶೂಟಿಂಗ್ ಮಾಡಿದಾಗ ಕೆಲವೊಂದ್ ಸೀನ್ಗಳು ಅಂತು ಹೇಗೆ ಅಂತಂದ್ರೆ ಮನೆಗೆ ಹೋದಾದ್ಮೇಲೆ ಛೇ ಇಷ್ಟು ತುಂಬಾ ಲೌಡ್ ಆಗಿ ಮಾಡ್ಬಿಟ್ನ, ಇಲ್ಲ ಅಂತಂದ್ರೆ ಇದ್ ಬೇಕಾಗಿತ್ತ, ಇದ್ ಬೇಡ, ಇದು ಇನ್ನ ಅಂಡರ್ ಪ್ಲೇ ಮಾಡ್ಬೇಕಾಗಿತ್ತ ಅಂತ ಯಾವಾಗ್ಲೂ ನನ್ ಒಂದ್ ಸ್ವಲ್ಪ ಅಂಡರ್ ಪ್ಲೇ ಮಾಡೇ ನನ್ಗೆ ಅಭ್ಯಾಸ. ಸೊ ಇಲ್ಲಿ ಒಂದ್ ಸ್ವಲ್ಪ ಇಟ್ ವಾಸ್ ಆನ್ ಅ ಡಿಫ್ರೆಂಟ್ ಪಾರ್, ಇಟ್ ವಾಸ್ ಅ ಡಿಫ್ರೆಂಟ್ ವೇವ್ ಲೆಂತ್. ಸೊ ಅದಾದ್ಮೇಲೆ ಅನ್ಕೋತಾ ಇದ್ದೆ ವಿಕ್ರಮ್ ಪ್ರಭು ಸರ್ ಕನಸಿದು. ಸೊ ಅವ್ರಿಗೆ ನಾನು ಜೀವ ತುಂಬಿದೀನಿ, ಆಕಾಂಕ್ಷ ಕ್ಯಾರೆಕ್ಟರ್ಗೆ ಅವ್ರಿಗೆ ಹೇಳ್ಬೇಕು ಆ ತರ ಜೀವ ತುಂಬಿದೀನಿ ಅಂತಂದ್ರೆ ಅಲ್ಟಿಮೇಟ್ಲಿ ದಿ ಕ್ಯಾಪ್ಟನ್, ದಿ ಹೆಡ್ ಆಫ್ ದಿ ಫಿಲ್ಮ್ ಡೈರೆಕ್ಟರ್ ಶುಡ್ ಬಿ ಹ್ಯಾಪಿ. ಸೊ ನಾನು ಅವ್ರಿಗೆ ಪ್ರತಿ ಸತಿ ದಿನಾಗ್ಲೂ ಹೇಳ್ತಾ ಇದ್ದೆ, ಚೆನ್ನಾಗ್ ಮಾಡ್ತಾ ಇನ್ನ, ಕರೆಕ್ಟ್ ಆಗಿ ಬರ್ತಾ ಇದೆಯಾ ಈ ಕ್ಯಾರೆಕ್ಟರ್, ಕರೆಕ್ಟ್ ಆಗಿ ಬರ್ತಾ ಇದೆಯಾ ಅಂತ. ಸೊ ಈ ವಾಸ್ ಲೈಕ್ ಯಾ ಇಟ್ ಇಸ್ ಪರ್ಫೆಕ್ಟ್, ಇಟ್ ಇಸ್ ಪರ್ಫೆಕ್ಟ್ ಅಂತಾನೆ ಹೇಳೋರು. ಸೊ ನನ್ಗೆ ಅಲ್ಟಿಮೇಟ್ಲಿ ಡೈರೆಕ್ಟರ್ ಶುಡ್ ಬಿ ಹ್ಯಾಪಿ. ಸೊ ನನ್ನಿಂದ ಒಂದ್ ಹೊಸ ಕ್ಯಾರೆಕ್ಟರ್, ಹೊಸ ವಿಭಿನ್ನ ರೀತಿ ನನ್ ತೆಗ್ಸಿಯೋರಿಂದ. ಸೊ ಹಾಗಾಗಿ ಐ ವಾಸ್ ಲೈಕ್ ಯು ನೋ ಓಕೆ, ಯಾರ್ಯಾದೋ ಕ್ಯಾರೆಕ್ಟರ್ ಹೆಂಗೆಗೋ ಪ್ಲೇ ಮಾಡಿದೀನಂತೆ, ಇದು ಒಂದ್ ಹೊಸ ರೀತಿ. ಸೊ ಲೆಟ್ ಮೀ ಅಂದ್ರೆ ಕಣ್ಣು ಮುಚ್ಕೊಂಡು ವಿಕ್ರಮ್ ಸರ್ ನ ನಂಬ್ತೀನಿ. ಸೊ ಏನೇ ಆದ್ರೂ ಇಟ್ ಇಸ್ ಆನ್ ಹಿಮ್ ಅಂತ ಅನ್ಕೊಂಡು ಐ ಜಸ್ಟ್ ಬಿಲೀವ್ ದಿಸ್ ಕ್ಯಾರೆಕ್ಟರ್. ಕಂಪ್ಲೀಟ್ ಫ್ರೀಡಮ್ ಕೊಟ್ಟಿದ್ರ ನಮ್ಗೆ ಆಕ್ಟಿಂಗ್, ಯಾಕಂದ್ರೆ ಸರ್ ಏನಾದ್ರು ಇದೇ ತರ ಬರ್ಬೇಕು ಈ ಒಂದು ಸೀನ್ ತುಂಬಾ ಹೈಪರ್ ಆಗಿ ಅಥವಾ ಅವ್ರೇನಾದ್ರು ಆಕ್ಟ್ ಮಾಡಿ ತೋರಿಸ್ತಿದ್ರ? ಇಟ್ಸ್ ಅ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್. ಕೆಲವೊಂದ್ಸತಿ ನಾನ್ ಮಾಡೋದ್ನ ಅವ್ರ ಒಪ್ಕೋತಾ ಇದ್ರು, ಇನ್ ಕೆಲವ್ದನ್ನ ಇಲ್ಲ ಮೇಡಮ್ ಈ ತರಾನೇ ಅಂದ್ರೆ ಕೆಲವೊಂದ್ ಡೈಲಾಗ್ಸ್ ಅವ್ರಿಗೆ ಇದೇ ರೀತಿ ಬೇಕು ಅಂತ ಹೇಳ್ಸಿರೋದ್ ಕೂಡ ಉಂಟು. ಸೊ ಹಾಗಾಗಿ ಎವ್ರಿಥಿಂಗ್ ಇಸ್ ಆನ್ ಹಿಮ್ ಅಂತಾನೆ ಹೇಳ್ಬೋದು.